ಘೋರ ಯುದ್ಧ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯವಾದಂತೆ ಎಂದು ಭಾವಿಸಿದ್ದೆ. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಜಯಿಸಿ ಹೊಂದುವುದು ಯಾರಿಗೂ ಸಾಧ್ಯವಿಲ್ಲ. ಹೆನ್ನೆಯ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂತಿರುಗಿದೆನು. ಭೀಮಸೇನ, ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹವೇದ ಪದ್ಧತಿಯನ್ನು ಚೆನ್ನಾಗಿ ತಿಳಿದಿದ್ದನು. ಕೃಷ್ಣಾರ್ಜುನರ ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಸಕ್ತರೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂತಿರುಗುವ ಸಂಭವವಿಲ್ಲ. ಈಗಿದರ ಉಪಾಯವೇನು? ಜಾಗೃತಿಯಾಗಿ ನಾವೊಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವಾದರೆ ಪರಾಜಯವು ಖಂಡಿತ. ಅಂತ ಮಾತು ದೊಡ್ಡಪ್ಪ, ನಿನ್ನ ಕೈಯಲ್ಲಿ ಗದೆ ಇರುವಾಗ ಪಾಂಡವರಿಗೆ ಅಪದೇವೆ, ಈಗ ನಮಗೆ ಒದಗಿರುವ ಅಂತಗ ಆಪತ್ತಾದರೇನು ದೊಡ್ಡಪ್ಪ? ಕುಮಾರ, ಅಭಿಮನ್ಯು ದ್ರೋಣನ ಚಕ್ರವ್ಯೂಹವನ್ನು ಭೇದುವ ಶಕ್ತಿ ನಮ್ಮಲ್ಲಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣದ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠಾಪುತ. ನಾನು ಆ ಯುಗವನ್ನು ಭೇದಿಸುವುದಕ್ಕೆ, ಅದಕ್ಕಾಗೇ ನಾನು ಇಲ್ಲಿಗೆ ಬಂದಿದ್ದು. ನಾನು ಆ ಯುಗವನ್ನು ಭೇದಿಸುವೆನು, ಅದಕ್ಕಾಗೇ ನಾನು ಇಲ್ಲಿಗೆ ಬಂದಿದ್ದು. ಕುಮಾರ, ಅಭಿಮನ್ಯು, ದೊಡ್ಡಪ್ಪ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆನು. ಮಗು, ನಾವೆಲ್ಲರೂ ಜೀವಿಸಿದ್ದು ನಿನ್ನನ್ನು ಈ ದುಸ್ಸಾಧ್ಯವಾದ ಕೆಲಸಕ್ಕೆ ಕಳಿಸುವುದು ಲೋಕಾಭಿಮತವೆನಿಸುವುದು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುವೆ. ನಿನ್ನ ಕಣ್ಣು ಮುಂದೆ ಇರುವ ಪಾರ್ಥನ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಛಾತ್ರತೇಜದ ಚಿರ ಪ್ರಕಾಶದಿಂದ ಅದು ಕಾಂತಿಯಂತೆ ಬೆಳಗುತ್ತದೆ. ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವನ್ನು ಕೊಡು. ನನ್ನನ್ನು ಮಗನಾಗಿ ಪಡೆದ ಧನುಂಜಯನು ವೀರಾಭಿಮಾನದಿಂದ ಹೋಗಲಿ. ಸುಭದ್ರೆಯು ಆನಂದಾಸ್ತ್ರಗಳು ಸುರಿಸಲಿ. ಯೋಗ್ಯವಸರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಖಡ್ಗದಿಂದ ಅಡಿಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ, ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿರುವನು. ಈಗ ಅದರ ಉಪಾಯಕ್ಕೆ ಅವಕಾಶವು ದೊರೆಯುತ್ತಿರುವುದು. ವ್ಯರ್ಥ ಮಾಡಬೇಡ ತಂದೆ, ನನಗೂ ಅನುಮತಿಯನ್ನು ಕೊಡು, ಆಗ ನೀನು ತಿಳಿವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮಾನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹಗ್ನಿಯ ಮೇಲೆ ಜಲಚ್ಛೇದನವಾಗದಿರಲಿ. ನಾನು ನನ್ನ ಸೈನ್ಯವನ್ನು ತೆಗೆದುಕೊಂಡು ಅಭಿಮಾನ್ಯುವಿನ ಸಹಾಯಕ್ಕಾಗಿ ನಿಲ್ಲುವೆನು. ಅಭಿಮಾನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಅದನ್ನು ಚಿನ್ನ ಭಿನ್ನವಾಗಿ ಮಾಡಿಬಿಡುವೆವು. ಅನಿರೀಕ್ಷಿತವಾಗಿ ಒದಗಿದ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ. ಭೀಮಸೇನ, ಭೀಮಸೇನ, ನಿನ್ನಿಷ್ಟದಂತಾಲಿ ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ಯುದ್ಧ ರಂಗದಲ್ಲಿ ನೀನು ಇವನನ್ನು ಒಂದು ಕ್ಷಣವೂ ಬಿಟ್ಟಿರಲಾರದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಹದೆ ಪುನಃ ಬಂಧುವಿನ ಕೈ ಸೇರಲಿ. ಮಗು,
ಹೋಗು, ಜಯಶಾಲಿಯಾಗಿ ಹಿಂದಿರುಗಿ ಬಾ. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ದೊಡ್ಡಪ್ಪ, ಕುಮಾರ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರುವಲ್ಲಿ ಭಯವೇ ಇದು ದೊಡ್ಡಪ್ಪ. ಭಯವಾಗುವ ದಂಡೆಯ ನನ್ನ ದಂಡೆಯೋ ಬಳೆಯಲಿಗಲು ನಾನರಿಯ ದಂಡೆಯ ನನ್ನ ದಂಡೆಯೋ ಬಳೆಯಲಿಗಲು ನಾನರಿಯ ನನ್ನ ದಂಡವ ಬೇದುಗಳು ನಾನಲ್ಲಿಗಲು ನಾನರಿಯ ನನ್ನ ದಂಡವ ಬೇದುಗಳು ನಾನರಿಯ ನನ್ನ ದಂಡವ ಬೇದುಗಳು ಬಳೆಯಲಿಗಲು ನಾನರಿಯ ದಂಡೆಯ ನನ್ನ ದಂಡೆಯು ಬಳೆಯಲಿಗಲು ನಾನರಿಯ ಬಳೆಯಲಿಗಲು ನಾನರಿಯೇ ರುದ್ರನ ರಕ್ಷಿಸಿ ಪಾಶ ಪದಾರ್ಥವ ಪಡೆದ ಪಾತ್ರ ಹೊರಗಡೆ ರುದ್ರನ ರಕ್ಷಿಸಿ ಪಾಶ ಪದಾರ್ಥವ ಪಡೆದ ಪಾತ್ರ ಹೊರಗಡೆ ನಿನ್ನೆ ಸಾಮ್ರಾಜ್ಯ ಧರೆಯಲು ನೋಡಬವೆ ನಿನ್ನೆ ಸಾಮ್ರಾಜ್ಯ ಧರೆಯಲು ನೋಡಬವೆ ವಿಜಯ ಧ್ವನಿಯ ಜೈಕಾರ ವಿಜಯ ಧ್ವನಿಯ ಜೈಕಾರ ರುದ್ರನ ರಕ್ಷಿಸಿ ಪಾಶ ಪದಾರ್ಥವ ಪಡೆದ ಪಾತ್ರ ಹೊರಗಡೆ ಪಡೆದ ಪಾತ್ರ ಹೊರಗಡೆ ಬಲ ಕುಮಾರ ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆ. ಈ ದಿನ ಅದು ಲಭಿಸಿತು. ಸುಂದರಿ, ನಿನ್ನ ದೇವನ ಸಂದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಏನನ್ನು ಸಿದ್ಧಪಡಿಸಿರುವೆ? ಇದೇನು ಸ್ವಾಮಿ, ನನ್ನ ಸರ್ವಸ್ವವನ್ನು ನಿಮ್ಮದಾಗಿ ಅರ್ಪಿಸಿರುವಾಗ ಇನ್ನು ನನ್ನದಾಗಿ ಏನು ಉಳಿತಿದೆ? ನಿನ್ನ ಹೃದಯದ ಪ್ರೇಮ ಅದು ಮೊದಲಿನಿಂದಲೂ ನಿಮ್ಮದೇ ಆಗಿದೆ. ಒಳ್ಳೆ ಹಾಕೊಡುವ ಅಗತ್ಯವಿಲ್ಲ.
ಬಲ್ಲಕ ಹೊಸ ಮೈ ತಿಂಡಿಯ ಮೈ ತಿಂಡಿ ಬಲ್ಲಕ ಹೊಸ ಕನ್ನಡ ಸಣ್ಣ ಬಲ್ಲಕ ಹೊಸ ಮೈ ತಿಂಡಿಯ ಮೈ ತಿಂಡಿ ಬಲ್ಲಕ ಹೊಸ ಕನ್ನಡ ಸಣ್ಣ ತೋನೆಗೋ ವಯಸ್ಸಿನ ಮಾಯೋ ಸುಂದರಿ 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 ನಾನು ಅದನ್ನು ಬಲ್ಲೆನು ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳೆದು ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆ. ವಿರಗದಿಂದ ಸಮ್ಮಿಲನ, ಸಮ್ಮಿಲನದಿಂದ ಈ ವಿರಗ, ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗೆ ಪ್ರೇಮದ ಜೀವ ಹೃದಯೇಶ್ವರಿ. ಈ ದಿನ ನಾವಿಬ್ಬರು ಈ ತ್ರಿವೋಶೋಕದ ದಗ್ಧರಾಗಿದ್ದೆವು, ಪುನಃ ಸಮ್ಮಿಳಿತರಾದವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಶಯ. ಉತ್ತರ ದೇವರೇ ಪೂಜೆಯನ್ನು ಬಯಸಿದಾಗ ಈ ಭಕ್ತನು ನಿರಾಕರಿಸಲು ಸಾಧ್ಯವೇ? ಎಷ್ಟೇ ಆದರೂ ನೀನು ಪ್ರೇಮದ ವಿಚಾರದಲ್ಲಿ ಪಂಡಿತರು. ಪ್ರಾಣೇಶ್ವರ ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಂಡು ಈ ಹೂಮಾಲೆಯನ್ನು ಧರಿಸಿ ಈ ಭಕ್ತರಲ್ಲಿ ಪ್ರಸನ್ನನಾಗ ಸ್ವಾಮಿ. ಪ್ರಾಣೇಶ್ವರ ಪ್ರಿಯಾ. ಪ್ರಾಣೇಶ್ವರಿ जा
ಉತ್ತರ ಮನಸ್ಸೋದೆನೋ ಎಲ್ಲ ಉತ್ತರ ದೇವರು ಪ್ರಸನ್ನನಾಗಿ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟರು. ಆದರೆ ಪ್ರೇಯಸಿ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ವ ಕಾರ್ಯವನ್ನು ನಿರ್ವಹಿಸಬೇಕಾಯಿತು. ಆದರೆ ನಿನ್ನ ಪ್ರೇಮದ ಅರಗಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಇದೇನು ಸ್ವಾಮಿ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಳೆಯಬಾರದೆ? ಉತ್ತರ ದ್ರೋಣನ ಚಕ್ರವನ್ನು ಭೇದಿಸುವ ಉಪಾಯವನ್ನು ಕಲಿತಿರು. ಈಗ ಯುಧಿಷ್ಠರ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನು ಹೊರಟಿರುವನು. ಪ್ರೇಯಸಿ, ನನ್ನನ್ನು ತಡೆಯಬೇಡ, ಮಗುಮಗನಿಂದ ಕಳಿಸಿಕೊಡು. ಪ್ರಿಯ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಕೂಡ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಾನು ಕೇಳಿದ್ದೇನೆ, ಮಾವನವರು ಬಲರಾಮರೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದ್ದರಂತೆ. ನಾನು ನಿಮಗೆ ಸಹಾಯಕಳಾಗುವೆನು.
ಆ ದಿನ ತಾಯಿ ಉಪಾಯವಿಲ್ಲದೆ ಅಸ್ತ್ರದಾನ ಮಾಡಬೇಕಾಯಿತು. ಇಂದ್ರರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಪ್ರೇಯಸಿ, ಪ್ರಾಣೇಶ್ವರ ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಿದೆ. ಇದನ್ನೊಮ್ಮೆ ನಿಮಗೆ ತೆಗೆರಿಸಿ ನೋಡಲಿ. ಹಾಗಲೇ ಪ್ರೇಯಸಿ. ನೋಡಲಿ. ಉತ್ತರ, ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ ನಿನ್ನ ಸಖೇರ ತೀರ ತಂದ ಹೂಗಳನ್ನು ಎದೆಯರಿತು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನಮಕಾಂಕ್ಷಾಯಿನಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗೂ ಆಶ್ರಯವನ್ನು ಕೊಡು. ಅಬ್ಬಬ್ಬಾ, ಅಬ್ಬಬ್ಬಾ, ಒಂದೇ ಉಸಿರಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ಸಾಕಿ ವಿನೋದ ಸರೋಜನನ ನಾವೆಲ್ಲ ನೈನ ಪ್ರೇಮಾಚನ ಪ್ರೇಮಾಚನ. ರಾಜೇಶ್ವರ ಸಾಕಿ ವಿನೋದ ಸರೋಜನನ ನಾವೆಲ್ಲ ನೈನ ಪ್ರೇಮಾಚನ ಪ್ರೇಮಾಚನ. ಏಕಾಂಗಿಯಾಗಿ ಬಂದೆಯ ಸಮಯವಲ್ಲ. ಉತ್ತರ, ಘೋರ ಯುದ್ಧವು ಒದಗಿರುವುದು. ಈಗಲೂ ನೀನು ನಗುತ್ತಿರುವೆ. ಸೃಷ್ಟಿಕರ್ತರಿಬ್ಬರೆಂದು ತೋರುವುದು ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ಭಿನ್ನ ಪ್ರಪಂಚಗಳು ಉತ್ತರ. ಹಾಗಲ್ಲ ಪ್ರಾಣೇಶ್ವರ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರನ್ನು ಉತ್ತರೆಯನ್ನು ನಿರ್ಮಿಸಿರುವನು. ಹಾಸ್ಯಮೀಯಾದ ಗಾನಶೀಲಿಯಾದ ಉತ್ತರೆಯನ್ನು ನೀನು ಇದುವರೆಗೂ ನೋಡಿರುವೆ.
ವೀರಪತ್ನಿಯಾದ ವೀರಾಂಗನೆಯಾದ ಉತ್ತರೆಯನ್ನು ನೀನೀಗ ನೋಡು. ಹೋಗು ತರುಣವೀರ, ಯುದ್ಧವು ಕ್ಷತ್ರಿಯರ ಧರ್ಮ. ನೀನ ಧರ್ಮವನ್ನು ಪಾಲನೆ ಮಾಡು. ಉತ್ತರ ಪ್ರಾಣೇಶ್ವರ. ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಗಿಸಿಕೊಡಬಲ್ಲೆ. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಮನಸ್ಸಿನಲ್ಲಿ ಎಲ್ಲ ದುಃಖವನ್ನು ಮುಚ್ಚಿಟ್ಟುಕೊಂಡು ಪತಿಯನ್ನು ಬೀಳ್ಕೊಳ್ಳಲಾರದ ಪತಿಯು ವೀರಾಂಗನೆ ಎನಿಸಿಕೊಳ್ಳಬಲ್ಲರೆ? ನಾನು ನೋಡುತ್ತಿರುವುದೇನು ಈಶ್ವರ, ಸುವರ್ಣದ ಪದ್ಧತಿಯಲ್ಲಿ ಶಿರಸದ ಮಾಧರ್ವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಇಹಂತಾರದ ದುಃಖದ ಮಧ್ಯದಲ್ಲಿ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ನೀನು ಆರ್ಯಾವತದಲ್ಲಿ ನಾರಿ ರತ್ನಳು. ನೀನು ಕ್ಷತ್ರಿಯ ರತ್ನ ಪ್ರಭು. ಯುದ್ಧವು ನಿನ್ನ ಕೀರ್ತಿ, ಗೌರವ, ಸಂಪತ್ತು. ನಿನಗಾವ ಗೌರವವಿಲ್ಲವೇ? ಇಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ಹೃದಯದ ದುಃಖ ವೇಗವನ್ನು ಅಡಗಿಸಿಕೊಂಡು ಭೂಮಿಗೆ ಕಣ್ಣೀರನ್ನು ಉದುರಿಸದೆ ಸಾಗಸ ಮುಖಿಯರಾಗಿ ಪತಿ ಪುತ್ರರಿಂದ ಬೀಳ್ಕೊಂಡಿರುವರು. ಅವರಿಗಾಗುವ ಗೌರವವಿಲ್ಲವೇ ಉತ್ತರ? ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಪತಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸವಣ್ಣೆಯನ್ನು ಕೇಳಿ ಆನಂದ ಬಾಷ್ಪ ಸುರಿಸಿದ ಮಾತೆಯಾರು? ಪುರುಷರ ಗೌರವವೇ ಸ್ತ್ರೀಯರ ಗೌರವ, ಅದೇ ಜೀವನದ ಸರ್ವಸ್ವ. ಉತ್ತರ
ರತಿಯೇ ದರಗಿಳಿದಂತೆ ನಾಟ್ಯ ಸರಸ್ವತಿಯಂತೆ ರತಿಯೇ ದರಗಿಳಿದಂತೆ ನಾಟ್ಯ ಸರಸ್ವತಿಯಂತೆ ಆಡುವ ನಿನ್ನನ್ನು ಕಣ್ಣನ್ನು ಹೋದ ಆಡುವ ನಿನ್ನನ್ನು ಕಣ್ಣನ್ನು ಹೋದ ಗಣ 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 ನಾದವೋ ನಿನ್ನ ಹೆಜ್ಜೆಯಲ್ಲಿ ಗಜ್ಜೆಯನ್ನು ಹೆಜ್ಜೆಯಲ್ಲಿ ಗಜ್ಜೆಯನ್ನು ಒಮ್ಮೋತಿರುವಾಗ ನಾದವೋ ನಾಟ್ಯಮಯೂರಿ ಯಾರೇ ಕುಮಾರಿ ಓಮಯ ಚಂದನೆ ಚಂದ್ರತ ಗೋರಿ. ಹಾಗಾದರೆ ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಯನ್ನು ಮೀರಿ ಒಂದು ತೊಟ್ಟು ಕಮ್ಮನೆಯೂ ಈ ಭೂಮಿ ಮೇಲೆ ಬಿದ್ದರು ಆ ಕ್ಷಣವೇ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಡಿ ಅರ್ಪಿಸುವುದು. ಇನ್ನು ನನಗೆ ಅನುಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವೆನು. ನನಗಿನ್ನ ಅಪದೇವಿಲ್ಲ. ಪ್ರೇಮದಿಕ್ಕರೆ ಕರೆಯುವೆನಲ್ಲಿ ನಗುತ್ತ ಬಾರೇ ಪ್ರೇಮದಿ ಕರೆಯುವೆನಲ್ಲಿ ನಗುತ್ತ ಬಾರೇ ಅದರಲ್ಲಿ ಕರಸವ ನಾಡುವ ನಾವು ಬಾರೇ ರೂಪಲೇ ಬಾರೇ ರೂಪಲೇ. ಬಾಬಾ ರೇ
ಪ್ರಾಣೇಶ್ವರಿ, ಪ್ರಿಯಾ, ಪ್ರಿಯ ರಮಣಿ, ಪ್ರಿಯ ರಮಣಿ, ಕರೆಯುವೆ ಬಾ, ಪ್ರಿಯ ರಮಣಿ, ನೀನೇ ತಾರೆ ನಾನೇ ತೆಗೆದ ರಮಣಿ, ಚಂದ್ರನು ನಾನೇ ತಗೊಳ್ಳು ನೀನೆ, ಚಂದ್ರನು ನಾನೇ ತಗೊಳ್ಳು ನೀನೆ, ಪ್ರೇಮವನ್ನು ನಡೆಯುತ್ತ ಬಾಳೆ, ಅಂದದಿಂದ ಬಂದು ನನ್ನ ಅಂದದಿಂದ ಚಂದದಿಂದ ಬಂದು ನನ್ನ ರಮಣಿ, ಕರೆಯುವೆ ಬಾ, ಪ್ರಿಯ ರಮಣಿ. ಉತ್ತರ ಪ್ರಾಣೇಶ್ವರ. ಇನ್ನೇನು ಆನಂದ ಬೇಕಾಗಿದೆ, ಇನ್ನೇನು ಆನಂದ ಬೇಕಾಗಿದೆ, ಆನಂದ ಬೇಕಾಗಿದೆ, ಪ್ರೇಮಾನುರಾಗ ಒಂದಾಗಿದೆ, ಏಕಾಂತವೇ
ವಿಜಯ ವಿಜಯ ಜಗದೊಳಿಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ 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 ಜಗದೊಳಿಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ಮಹಾಭೀಕರ ಜಯ ಧ್ವನಿ ಪರ ಸಕತ್ರ ಕೃಪಾಳು ಭಯಂಕರ ಮಹಾಭೀಕರ ಜಯ ಧ್ವನಿ ಪರ ಸಕತ್ರ ಕೃಪಾಳ ಭಯಂಕರ ಮಹಾರಥಿಕ ಬಕು ಪದಾದಿ ಪರಿವೃತ ಮಹಾರಥಿಕ ಬಕು ಪದಾದಿ ಪರಿವೃತ ಮಹೋಗ್ರಾರಿ ಭಟ ಸಮಕ್ರಾಂತ ವಿಜಯ ವಿಜಯ ಜಗದೊಳಿಕ್ಷಿಸೈ ಮೆರವೇ ರಣಭೂಮಿಯ ಪರಿಯ ವಿಜಯ ಅಹಿತ ನಿವಯುತ ಋಷಭ ತುರು ಗಜ ಸಹಿತ ವಿಭವ ಮುದಿತ ಅಹಿತ ನಿವಯುತ ಋಷಭ ತುರು ಗಜ ಸಹಿತ ವಿಭವ ಮುದಿತ ತುಹಿಣ ರೋಜಿ ಕುಲ ಮಕೋಬ್ದಿ ನಿಖಿಲ ತುಹಿಣ ರೋಜಿ ಕುಲ ಮಕೋಬ್ದಿ ನಿಖಿಲ ಕೃಪ ಭರಿತ ಗುರು ವಿಜಯ ಪರಿಕಲಿತ ಕೃಪ ಭರಿತ ಗುರು ವಿಜಯ ಪರಿಕಲಿತ ಕೃಪಾ ಭರಿತ ಗುರು ವಿಜಯ ಪರಿಕಲಿತ ವಿಜಯ ವಿಜಯ ಜಗದೊಳಿಕ್ಷಿಸೈ ಮೆರವೇ ರಣಭೂಮಿಯ ಪರಿಯ ವಿಜಯ ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನಡದೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ಇವರನ್ನು ಸಾರಿ ನೋಡುವ. ದುರ್ಯೋಧನ ಹಿತಾಕಾಂಕ್ಷೆಯಿಂದ ತಮ್ಮ ಪ್ರಾಣಗಳನ್ನೇ ತೃಣಪ್ರಾಯವಾಗಿ ಪರಿಗಣಿಸಿ ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಕ್ಷತ್ರಿಯ ವೀರನೊಂದು ಸಾರಿ ನನಗೆ ತೋರಿಸು ವಾಸುದೇವ. ಆಜ್ಞೆ ಮಾಧವ. ಅರ್ಜುನ, ಪರಮಾತ್ಮ, ಕೌರವರ ಚದುರಂಗ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮಿಳಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು, ಕೌರವೇಶ್ವರನು ತನ್ನ ಪ್ರಿಯ ಮಿತ್ರ ಕರ್ಣ ದುಶಾಸನರೊಡನೆ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಸಿಂಧುರಾಜನಾದ ಶಕುನಿಯು ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚದುರಂಗಾಶ್ವ ರಥದಲ್ಲಿ ಕುಳಿತಿರುವರೆ ಕೌರವರ 98 ಮಂದಿ ಸಹೋದರರು. ಅವರ ಸಮ್ಮುಖದಲ್ಲಿಯೇ ದುರ್ಯೋಧನನ ಮಕ್ಕಳು ಇರುವರು. ಅವರ ಪಾರ್ಶ್ವದಲ್ಲಿ ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ಒಲಕಲಧಾರಿಯಾಗಿ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಅಷ್ಟಾಶ್ವ ಶೋಭಿತ ಅವನ ಪಕ್ಕದಲ್ಲಿಯೇ ಅಷ್ಟಾಶ್ವರಥ ಶೋಭಿತದಲ್ಲಿ ಕುಳಿತಿರುವ ಆ ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತರದಲ್ಲಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನರೆಗೋದಲಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಆತನು ನಿನ್ನ ಪೂಜ್ಯ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು. ಆಜ್ಞೆ ಮಾಧವ. ಭೀಷ್ಮಂ ಕುರುಪಿತಾಮಹ, ಇದೋ ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಓಕೆ, ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲನು. ಆದರೆ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ?
ಏಕೆ, ಏನಾಯಿತು ಮಿತ್ರ? ವಿಚಲಿತನಾಗಿರುವೆ. ಬೇಡ ಮಾಧವ ಬೇಡಿಕೋ ಬೇದೇವ, ಬೇಡ ಮಾಧವ ಬೇಡಿಕೋ ಬೇದೇವ, ಬೇಡ ಮಾಧವ. ನಾಡೋ ನಾಡು ಪಾರ್ಥ ಹೇಳಿದ ನವಿದೆ, ನಾಡೋ ನಾಡು ಪಾರ್ಥ. ಗಾಢದಿಂದ ಶರವ, ಗಾಢದಿಂದ ಶರವ, ಗಾಢದಿಂದ ಶರವ. ಗಾಢದಿಂದ ಶರವ, ಗಾಢದಿಂದ ಶರವ, ಗಾಢದಿಂದ ಶರವ, ಕೂಡುಬೇಗ ಪಾಠ ನೋಡು ನೋಡು ಪಾಠ ಹೇಳಿದ ನವಿದೆ, ನೋಡು ಪಾಠ. ಕರದೆ ಗಾಂಡಿವಿಯ ಧರಿಸಲಾರೆ ದೇವ, ಕರದೆ ಗಾಂಡಿವಿಯ ಧರಿಸಲಾರೆ ದೇವ, ಮರುಳು ಮಾತಿಂದೇಕೆ ಮರುಳು ಮಾತಿಂದೇಕೆ, ಮರುಳು ಮಾತಿಂದೇಕೆ, ಕರವ ಮೋದಿಗೆ ದೇವ, ಬೇಡ ಮಾಧವ ಬೇಡಿಕೋ ಬೇದೇವ, ಬೇಡ ಮಾಧವ ಬೇಡಿಕೋ ಬೇದೇವ, ಬೇಡ ಮಾಧವ. ದುಷ್ಟ ಶಿಕ್ಷ ನೀನು, ಸೃಷ್ಟಿ ಪಾಲ ನಾನು. ದುಷ್ಟ ಶಿಕ್ಷ ನೀನು, ಸೃಷ್ಟಿ ಪಾಲ ನಾನು, ಭ್ರಷ್ಟನಾಗದಂತೆ. ಭ್ರಷ್ಟನಾಗದಂತೆ, ಭ್ರಷ್ಟನಾಗದಂತೆ. ಭ್ರಷ್ಟನಾಗದಂತೆ, ಭ್ರಷ್ಟನಾಗದಂತೆ, ನಿಶ್ಚಯ ನೋಡು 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 ಪಾಠ ಹೇಳಿದ ನವಿದೆ, ನೋಡು ನೋಡು ಪಾಠ. ಬರಬೇಕಂಡಿ. ಗುರುವೋ ಬಾಂಧವಾರ ಶಿರವತರಿಯಲಾರೆ, ಗುರುವೋ ಬಾಂಧವಾರ ಶಿರವತರಿಯಲಾರೆ, ನರಕಭಾಗಿಯಾಗಿ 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 ನರಳಲಾರೆ ದೇವ, ಬೇಡ ಮಾಧವ ಬೇಡಿ
ಪರಮಾತ್ಮ, ಏನು ಹೇಳಿದೆ ಕೃಷ್ಣ? ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜಾಲೆ, ಬೇಸಿಗೆ ಬೆಂದ ತಾವರೆಯಂತೆ ನನ್ನ ಮುಖವು ಬಾಡಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು. ಆಹ, ನಾನು ನೋಡುತ್ತಿರುವುದು ಏನನ್ನು? ಇವರೆಲ್ಲರೂ ನನ್ನ ಗುರು ಹಿರಿಯರು, ಬಂಧು ಬಾಂಧವರು, ಜ್ಞಾತಿಗಳು, ಮಿತ್ರರು. ಇದರಲ್ಲದೆಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತೆಂಬುದನ್ನು ನಾನು ಬಲ್ಲನಾದರೂ, ನಿನಗೆ ತಿಳಿಸಿಬಲ್ಲನಾದರೂ, ರಾಜ್ಯದ ಮೇಲಿನ ಆಸೆಯಿಂದ ನಾನು ಈ 3 ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ನಾನು ಈ ಗುರುಹಿಂಸೆಗೆ ಘಾತಿವದೆಗೆ ಕೈ ಹಾಕಲಾರನು. ಕೃಷ್ಣ, ರಥವನ್ನು ಎಂದಿರಿಸು ಮಿತ್ರ, ನನಗೆ ಯುದ್ಧವೂ ಬೇಡ. ಅರ್ಜುನ, ಪರಮಾತ್ಮ, ಈ ವಿಷಮಾವಸಾರದಲ್ಲಿ ಇಂತಹ ಕಲ್ಮಶ ಭಾವವು ನಿನಗೆ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ಜಿಸುತ್ತಿರುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂಬ ಹೆಸರಾಗಿ ಹೇಳಿ ಎಂಬ ನಿಂದನೆಯನ್ನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ಬಿಟ್ಟು ನೀನು ಯುದ್ಧಕ್ಕೆ ಸಿದ್ಧನಾಗು. ಪರಮಾತ್ಮ, ಸಮರ ದೇಶನ ಸಾಡನ ಕೃಷ್ಣ, ಸಮರ ದೇಶನ ಸಾಡನ ಕೃಷ್ಣ, ಸಮರ ದೇಶನ ಸಾಡನ ಕೃಷ್ಣ, ಸಮರ ದೇಶನ ಸಾಡನ ಕೃಷ್ಣ, ಸಮರ ದೇಶನ ಸಾಡನ ಗಾಂಡೀವ ಸ್ವರೂಪಿವೆ ಕೈ ಕಾಲು, ಸ್ವರೂಪಿದೆ ಗಾಂಡೀವ ಸ್ವರೂಪಿವೆ ಕೈ ಕಾಲು, ಗಾಂಡೀವ ಸ್ವರೂಪಿವೆ ಕೈ ಕಾಲು, ಸ್ವರೂಪಿದೆ ಗಾಂಡೀವ ಸ್ವರೂಪಿವೆ ಕೈ ಕಾಲು, ಮತಿಹೀನ ನಾನಾದೆ ಪಥವ ತೋರಿಸ ಮುನ್ನ, ಮತಿಹೀನ ನಾನಾದೆ ಪಥವ ತೋರಿಸ ಮುನ್ನ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಗುರು ಬಾಂಧವರ ಶಿರಸೆ ದಿಸೆನ, ಗುರು ಬಾಂಧವರ ಶಿರಸೆ ದಿಸೆನ, ಗುರು ಬಾಂಧವರ ಶಿರಸೆ ದಿಸೆನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಸೆಣಸಾಡೆನ ಸೆಣಸಾಡೆನ. ಪರಮಾತ್ಮ, ಒಂದು ಸಾರಿ ಕುರು ಸೈನ್ಯಗಳಿಗೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಕುರುಪಿತಾಮಹನು, ಆಚಾರ್ಯ ದ್ರೋಣನು ಅಸ್ತ್ರವಿದ್ಯೆಯನ್ನು ಕಲಿಸಿಕೊಟ್ಟ ಗುರು. ಪೂಜ್ಯಾರ್ಹರಾದ ಇವರ ಮೇಲೆ ಬಾಣವನ್ನು ತೊಡುವುದೇ ಗುರು ವಧೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಷ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ಈ ರಾಜ್ಯ ಭೋಗವನ್ನು ನಮಿಸುವ ಇಚ್ಛೆಯೂ ನನಗಿಲ್ಲ. ಅಶಾಶ್ವತವಾದ ರಾಜ್ಯದ ಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು ವಸುದೇವ. ಅರ್ಜುನ, ಪರಮಾತ್ಮ, ಯಾರು ಯಾರನ್ನು ವಧಿಸುವುದು? ಹರಿದು ಹೋದ ಬಟ್ಟೆಯನ್ನು ಅಳಿವಿಲ್ಲದ ಆತ್ಮವನ್ನು ವಧಿಸಲು ಅಸಂಭವ. ಹರಿದು ಹೋದ ಬಟ್ಟೆಯನ್ನು ಬಿಸಿಟು ಬೇರೊಂದು ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮನ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮನುಷ್ಯನಿಗೆ
ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು. ಪಂಡಿತನಾದವನು ಸ್ವಲ್ಪವೂ ಅದರ ಬಗ್ಗೆ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನೀನು ನಾನು ಕೂಡ ಹಿಂದೆ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವು, ಮುಂದೆಯೂ ಜನಿಸಿರುವು. ಅವುಗಳ ಆತ್ಮನ ಅವಸಾನದ ಅಂತರದ 2 ಅಂಶಗಳು ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯವಾಗಿ ಆಗಬೇಕಾದದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ, ಆ ಧರ್ಮವನ್ನು ಪಾಲನೆ ಮಾಡ ಪಾರ್ಥ. ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯದ ಶೈತ್ಯಾಧಿಕ್ಯವು ನಿಶ್ಚಯಿತವಾಗುವು. ನಾನು ಹೇಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧವಿಮುಖನಾಗಿರುವನು. ಕೇಳು, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವೂ ಇಲ್ಲವೋ? ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣವನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಸ್ವಧರ್ಮ ಪಾಲನೆಯನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗಿವೆ, ಅಕೀರ್ತಿ ಭಾಜನೆನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರವು. ಶತ್ರುಗಳು ಹೇಡಿ ಎಂದು ಅಳೆಯುವರು, ಮಿತ್ರರು ಆತ್ಮೀಯರು ವಂಚಕನೆಂದು ನಿಂದಿಸುವರು. ಆದ್ದರಿಂದ ಈ ಮನೋವಿಕಾರವನ್ನು ಬಿಟ್ಟು ನೀನು ಯುದ್ಧಕ್ಕೆ ಸಿದ್ಧನಾಗು. ಕರ್ಮವು ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ ಸರ್ವನಿಂದನೆಗೂ ಪಾತ್ರನು, ಸರ್ವರಿಂದ ವರ್ಜಿತನು. ಅವಶ್ಯಕವಾಗಿ ಈ ನಿನ್ನ ನುಡಿಗಳಿಂದ ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮದ ನಾಶವೋ ಅಥವಾ ಧರ್ಮದ ಉತ್ಥಾನವೋ? ಉಭಯಭ್ರಷ್ಟನಾದಂತೆ ನನಗೊಂದು ದಾರಿಯನ್ನು ತೋರಿಸುವ ಮಹಾಮಹಿಮ. ಅರ್ಜುನ, ಕರ್ಮವು ಮಾನವನ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಅಸಿದ್ಧಿಗಳಲ್ಲಿ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಪ್ರಸುಪ್ತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತವ ನೀನು ಯಾರು? ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ಕರ್ಮವೇನು? ಅರ್ಜುನ, ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜಲಾರಹಿತನು, ಅವ್ಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವಾಗುವುದೋ, ಅಧರ್ಮ ಉದ್ಧಾರವಾಗುವುದೋ, ಆಗ ನಾನು ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತರಣದ ಗುರುತುಗಳು. ಪರಮಾತ್ಮ, ನಿನ್ನ ಅವತಾರಗಳು ಗುರುತುಗಳೇನು? ಅದನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸುವ ಮಹಾಮಹಿಮ. ಅರ್ಜುನ, ಪರಮಾತ್ಮ, ನಾನು ಮಾಯಾರೂಪಿ ದರಿದ್ರಿ ಎನಿಸಿ ವಿಶ್ವ ಪ್ರಪಂಚವನ್ನೇ ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸುವೆನು. ಈ ಮನೋಬುದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ಶಕ್ತಿಯಿಂದ ಮಾನವನ ಪ್ರಜ್ಞೆಯನ್ನು ಎಚ್ಚರಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಪ್ರಳಯಗಳಿಗೆ ಉಭಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠನು, ಸರ್ವಾಂತರ್ವ್ಯಾಮಿಯೂ ಆದ ಪರಾವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹ ಪೋಣಿಸಲ್ಪಟ್ಟಂತೆ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನೋ, ಸೂರ್ಯ ಚಂದ್ರರ ಕಾಂತಿಯು ನನ್ನದು. ವೇದಗಳಲ್ಲಿ ಓಂಕಾರವು ನಾನು. ಮನುಷ್ಯರ ಪೌರುಷವು ನನ್ನದು. ಸಮಸ್ತ ಭೂತಗಳ ಅಧಿಕಾರಣನು ನಾನು ದೇವತೆಗಳಲ್ಲಿ ಇಂದ್ರನೋ, ವೇದಗಳಲ್ಲಿ ಸಾಮವೋ, ಪರ್ವತಗಳಲ್ಲಿ ಮೇರವೋ, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಅನಂತ, ಅಗಣ್ಯ, ಅಬೋಧ. ಅದರಲ್ಲೊಂದಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವು ಪಾರ್ಥ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಅರಿಯಿತು. ಹೇ ಜನಾರ್ದನ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನಗೆ ಧಾರಣ ಮಾಡು. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ಕರಾಳ ಕಾಳ ಸ್ವರೂಪನು ನಾನು. ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನು ಒಂದೇ ಸಾರಿ ಆಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನಿಮಿತ್ತ ಮಾತ್ರಕ್ಕೆ ನೀನು ನನ್ನ ಸಹಾಯಕನಾಗುವು. ಯುದ್ಧದಲ್ಲಿ ಜಯಶಾಲಿಯಾಗುವೆ.
ಆಹಾ, ಎಂತಹ ಭಯಾನಕ ರೂಪವಿದು. ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರನು. ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಧಾರಣ ಮಾಡು ದೇವ. ಭಕ್ತರ ಹೃದಯದಲ್ಲಿ ಆನಂದ ತರಂಗಗಳೆನ್ನಿಸುವ ನಿನ್ನ ಸುಧಾಮಧುರವಾದ ಸುಹಾಸನ ಮದನವೆಲ್ಲಿ? ಗೋಪಿಕಾ ವಲ್ಲಭ ಲಲನ ಚಿತ್ತರಂಜಕವಾದ ನಿನ್ನ ಸುಹಾಸನ ಮದನವೆಲ್ಲಿ? ಮನವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರಚಿತ್ತವಾಯಿತೋ ದೇವಾ. ಶಂಕರನ ಪರಯೋ ಸರ್ವಾಮೂರ್ತಿ ನಿನ್ನ ಸೌಮ್ಯ ರೂಪವತಾರ ಶರಣೋ ಶರಣೋ ಗಿರಿದಾರಿ ಚರಣರ ಪೊರೆಯೋ ಜೀವನ ನಿಧಿಯೇ ಚರಣರ ಪೊರೆಯೋ ದೀನರ ನಿಧಿಯೇ ಹಾರಿ ಕಾಣದೆ ನೊಂದು ಬಳಲಿದೆ ಧಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸು ನೀ ರಾಧಾರಮಣ ಮುಕ್ತಿಯ ಕರುಣಿಸು ನೀ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ಜೋಡಿಸಿ ಕರಗಣ ಬೇಡುವೆ ಚರಣದೆ ಜೋಡಿಸಿ ಕರಗಣ ಬೇಡುವೆ ಚರಣದೆ ಮಾಡು ಕೃಪೆಯನು ಪಾಮರನಲ್ಲೋ ಮಾಡು ಕೃಪೆಯನು ಪಾಮರನಲ್ಲೋ ಭೀಕರ ರೂಪದ ಬೇಗೆಯ ಸಹಿಸೆ ಭೀಕರ ರೂಪದ ಬೇಗೆಯ ಸಹಿಸೆ ಶರಣರ ಪೊರೆಯೋ ದೀನರ ನಿಧಿಯೇ ಭಾರಿ ಕಾಣದೆ ನೊಂದು ಬಳಲಿದೆ ಭಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸು ನೀ ರಾಧಾರಮಣ ಮುಕ್ತಿಯ ಕರುಣಿಸು ನೀ ಕರುಣಿಸು ನೀ ಕರುಣಿಸು ನೀ. ಭಯವನ್ನು ಬಿಡು ಪ್ರಾಣಚಕ. ಗದಾಚಕ್ರ ಶೋಭಿತವಾದ ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು. ಸಾಗರ ಮಧ್ಯದ ಜಲರಾಶಿಯಲ್ಲಿ ಗಂಭೀರ ಜಲರಾಶಿಯಲ್ಲಿ ನಡೆಯುವೆ ನಾವಿಯಂತೆ ನಿನ್ನ ಮನಸ್ಸು ಹೃದಯವು ಶಾಂತವಾಗಲಿ. ಈ ಕುರುಕ್ಷೇತ್ರ ರಕ್ತ ಕೋಡಿಯಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ದಡವನ್ನು ಮುಟ್ಟಿಸಲು ನಾನು ಕರುಣಾಧಾರನಾಗಿ ನಿಂತಿರುವೆನು. ಇದೋ ಇನ್ನಾಜ್ಞೆಯಂತೆ ಅಸ್ತ್ರವನ್ನು ಧರಿಸುವನು. ಯುದ್ಧಕ್ಕೆ ಸಿದ್ಧವಾದನು ವಾಸುದೇವ. ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಹೇಳ್ಕೊಟ್ಟಾಗ ಹೇಳ್ತೀರಾ ನೀವೆಲ್ಲ ಹೇಳ್ತೀರಾ? ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ
ಮಂಗಳವರ ಶುಭ ಶ್ರೀಲೋಲಾ ಜಯ ಮಂಗಳವರ ಶುಭ ಶ್ರೀಲೋಲಾ ಜಯ ಮಂಗಳವರ ಶುಭ ಶ್ರೀಲೋಲಾ ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಶ್ರೀಮದ್ ರಮಾರಮಣ ಗೋವಿಂದ ಆಂಜನೇಯ ವರದ ಗೋವಿಂದ ಶ್ರೀಕೃಷ್ಣನ ಪಾದಾರ್ವಗತಿ ಗೋವಿಂದ ತಾಂಡವೇಶ್ವರ ಸ್ವಾಮಿಯ ಪಾದಾರ್ವಗತಿ ಗೋವಿಂದ ಚಿತ್ತರಣಮ್ಮನ ಪಾದಾರ್ವಗತಿ ಗೋವಿಂದ ಕಾಳಮ್ಮನವರ ಪಾದಾರ್ವಗತಿ ಗೋವಿಂದ ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಾರ್ವಗತಿ ಗೋವಿಂದ ಹರ ನಮಃ ಪಾರ್ವತಿ ಪತಿ ಹರ ಹರ ಮಹದೇವ ಫಲೋ ಭರತ್ ಮತಾಕಿ ಫಲೋ ಭರತ್ ಮತಾಕಿ ಫಲೋ ಭರತ್ ಮತಾಕಿ